ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಎಸ್ ಎಲೆಕ್ಟ್ರಾನಿಕ್ಸ್. ಆಲ್ರೆಡಿ ನೀವು ಥಂಬ್ನೇಲಲ್ಲಿ ನೋಡಿರೋ ಥರ ಮತ್ತು ಇಂಟ್ರೋದಲ್ಲಿ ನೋಡಿರೋ ಥರ ಈ ಪಾರ್ಸಲಲ್ಲಿ ಏನಿದೆ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಅದಕ್ಕೆ ಈ ಪಾರ್ಸಲ್ನ ಪಟಾಪಟ್ ಅಂತ ಓಪನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮೈಕ್ರೋಸ್ಕೋಪ್ದು ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ. ಇದನ್ನು ಈ ರೀತಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. 1 2 3 ಬಾಕ್ಸಸ್ ಇದೆ. ಫಸ್ಟು ಚಿಕ್ಕ ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ. ಚಿಕ್ಕ ಬಾಕ್ಸಲ್ಲಿ ಬಂದು ಒಂದು ಅಡಾಪ್ಟ್ರು, ಒಂದು ರಿಮೋಟು, ಒಂದು ಮೈಕ್ರೋಸ್ಕೋಪ್ ಕ್ಯಾಮ್ರಾ ಇದೆ. ನೆಕ್ಸ್ಟ್ ಬಾಕ್ಸಲ್ಲಿ ಬಂದು ಒಂದು ಲೈಟ್ ಇದೆ. ನೆಕ್ಸ್ಟ್ ಇನ್ನೊಂದು ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ. ಇದರಲ್ಲಿ ನೀವು ಇಲ್ಲಿ ನೋಡ್ಬೋದು ಒಂದು ಮೈಕ್ರೋಸ್ಕೋಪ್ ಹೋಲ್ಡರ್ ಇದೆ. ನೆಕ್ಸ್ಟ್ ಒಂದು ರಾಡ್ ಇದೆ, ಅಲ್ಯೂಮಿನಿಯಂ ರಾಡು. ನೆಕ್ಸ್ಟು ಇದು ನಮ್ಮ ಮೇನ್ ಮೈಕ್ರೋಸ್ಕೋಪ್ ಎಲ್ಲ ಇದರಲ್ಲೇ ಕೆಲಸ ಮಾಡೋದು. ನೆಕ್ಸ್ಟ್ ಒಂದು ಬೇಸ್ ಇದೆ. ಫುಲ್ಲು ಟೋಟಲ್ ಮೈಕ್ರೋಸ್ಕೋಪಲ್ಲಿ ಇಷ್ಟು ಪಾರ್ಟ್ಸ್ ನಮಗೆ ಪಾರ್ಸಲ್ ಬಂದಿದೆ. ಇದನ್ನು ಬೇಗ ನಿಮಗೆ ಅಸೆಂಬಲ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಬಂದು ಈ ರೀತಿ ಸ್ಕ್ರೂ ಇದೆ. ಈ ರಾಡಲ್ಲಿ ಬಂದು ನೀವು ನೋಡ್ಬೋದು 2 ಸೈಡು ಥ್ರೆಡ್ ಇದೆ. ಒಂದು ಸೈಡು ಥ್ರೆಡ್ ಇದೆ, ಈ ಕಡೆ ಸೈಡು ಇದರಲ್ಲಿ ಥ್ರೆಡ್ ಇದೆ. ಈ ಥ್ರೆಡ್ನ ಆ ಬೇಸಲ್ಲಿ ಈ ಥರ ಟೈಟ್ ಮಾಡ್ಕೊಬೇಕು. ನೆಕ್ಸ್ಟ್ ಬಂದು ಒಂದು ರಿಂಗ್ ಕೊಟ್ಟಿದ್ದಾರೆ. ರಿಂಗ್ ಇದ್ರೊಳಗಡೆ ಹಾಕೋಣ. ಫಸ್ಟು ಆ ರಿಂಗ್ ಏನಕ್ಕೆ ಅಂತ ತೋರಿಸ್ತೀನಿ. ಈ ರಿಂಗು ನಮಗೆ ರೈಟ್ ಸೈಡ್ ಇರೋ ಥರನೇ ಅಡ್ಜಸ್ಟ್ ಮಾಡ್ಕೊಬೇಕು. ಈ ಕೆಳಗಡೆ ಇರೋ ರಿಂಗ್ ಬಂದುಬಿಟ್ಟು ಮೈಕ್ರೋಸ್ಕೋಪ್ ಕೆಳಗಡೆ ಬೀಳದೇ ಇರಲಿ ಅಂತ ಸಪೋರ್ಟಿವ್ ಆಗಿ ನಮ್ಗೆ ಇಷ್ಟು ಹೈಟ್ ಬೇಕು ಅಂತ ಸೆಟ್ ಮಾಡಿದ್ರೆ ಅಷ್ಟು ಹೈಟಲ್ಲಿರುತ್ತೆ. ಯಾಕಂದರೆ ಮೈಕ್ರೋಸ್ಕೋಪ್ ಫಿಟ್ ಮಾಡಿದ್ಮೇಲೆ ನೀವು ನೋಡ್ಕೊಬೇಕಾಗುತ್ತೆ, ಅದು ಕೆಳಗಡೆ ಬಿದ್ದೋಗಬಾರ್ದು. ಇನ್ ಕೇಸ್ ಏನಾದರೂ ಹಿಂದ್ಗಡೆ ಸ್ಕ್ರೂ ಲೂಸ್ ಆದರೆ ಕೆಳಗಡೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದೊಂದು ಲಾಕ್ ಟೈಪ್ ವರ್ಕ್ ಆಗುತ್ತೆ. ಇಲ್ಲಿ ಮೇಲೆ ಇನ್ನೊಂದು ಇದು ಕೊಟ್ಟಿದ್ದಾರೆ, ಅದು ಕ್ಲೋಸ್ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟ್ ಇದು ಬಂದು ಇದು ಕ್ಯಾಮ್ರಾ. ಇದು ಇದ್ರ ರಿಮೋಟ್. ಇದು ಮೈಕ್ರೋಸ್ಕೋಪು ಈ ರೀತಿ ಫಿಟ್ ಮಾಡ್ಕೊಬೇಕು. ಮತ್ತು ಇದ್ರ ಮೇಲೆ ಈ ಥರ ಕ್ಯಾಮ್ರಾ ಫಿಟ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ಲೈಟ್. ಎಲ್ಲ ಫುಲ್ ಸೆಟ್ ಮಾಡಿದ್ಮೇಲೆ ಮೈಕ್ರೋಸ್ಕೋಪ್ ಈ ರೀತಿ ಇದೆ. VGA ಒಂದು ಮಾನಿಟ್ರಿಗಾದರೂ ಕನೆಕ್ಟ್ ಮಾಡ್ಕೊಬೋದು, ಇಲ್ಲ HDMI ಒಂದು ಚಿಕ್ಕ ಟಿವಿಗೆ ಅದಕ್ಕೇನಕ್ಕಾದ್ರೂ ಕನೆಕ್ಟ್ ಮಾಡ್ಕೊಬೋದು. ಇದರಲ್ಲಿ 12 ವೋಲ್ಟ್ ಅಡಾಪ್ಟರ್ ಕೊಟ್ಟಿದ್ದಾರೆ. ಈ 12 ವೋಲ್ಟ್ ಅಡಾಪ್ಟರ್ ಬಂದು ಮೇಯ್ನ್ ಕ್ಯಾಮ್ರಾ ವೋಲ್ಟೇಜ್. ಇದು 5 ವೋಲ್ಟಿಂದ 12 ವೋಲ್ಟ್ ರೇಂಜಲ್ಲಿ ವರ್ಕ್ ಆಗುತ್ತೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದು ನಮ್ಮ ಹತ್ರ 6 ವೋಲ್ಟು 9 ವೋಲ್ಟ್ ಇದ್ದರೂ ಕೂಡ ಯೂಸ್ ಮಾಡ್ಕೊಬೋದು. ಇದು ಲೈಟ್ನ ಸ್ವಿಚ್. ಇದು ಹಿಂದುಗಡೆ ಇರೋ ನಾಬ್ ಬಂದು ಅಡ್ಜಸ್ಟ್ಮೆಂಟ್. ಇಲ್ಲಿ ನನ್ನ ಕೈ ಮೇಲೆ ನೋಡ್ಬೋದು ಲೈಟು ಡಿಮ್ ಆ್ಯಂಡ್ ಡಿಪ್ ಆಗ್ತಾ ಇರೋದು. ಇದು ಈ ರೀತಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ತುಂಬ ಹೈ ಬ್ರೈಟ್ ಇದೆ ಇದು ಮೈಕ್ರೋಸ್ಕೋಪ್ ಲೈಟು.
ನೆಕ್ಸ್ಟ್ ಬಂದು ಇಲ್ಲಿ ಹೈಟ್ ಅಡ್ಜಸ್ಟ್ ಮಾಡ್ಕೊಬೋದು. ನಮಗೆ ಕೆಲಸ ಮಾಡೋದಕ್ಕೆ ಎಷ್ಟು ಸ್ಪೇಸ್ ಬೇಕು ಅನ್ನೋದ್ರ ಮೇಲೆ ಹೈಟ್ ಅಡ್ಜಸ್ಟ್ ಮಾಡ್ಕೊಬೋದು. ಇದು ಹಾರ್ಡ್ ಅಡ್ಜಸ್ಟ್ಮೆಂಟು. ಇಲ್ಲಿ ಇನ್ನೊಂದು ಅಡ್ಜಸ್ಟ್ಮೆಂಟ್ ಇದೆ. ಈ ರೀತಿ ಎಷ್ಟು ಕೆಳಗಡೆ ಬೇಕೋ ಮಾಡ್ಕೊಬೋದು, ಎಷ್ಟು ಮೇಲೆ ಬೇಕಾದರೂ ಮಾಡ್ಕೊಬೋದು. ಇನ್ನೂ ವರ್ಕ್ ಸ್ಪೇಸ್ ಕೆಳಗಡೆ ಬೇಕಾದ್ರೆ ಕೆಳಗಡೆ ಹಾರ್ಡ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಲ್ಲಿ ಮೈಕ್ರೋಸ್ಕೋಪಲ್ಲಿ ಸಾಫ್ಟ್ ಅಡ್ಜಸ್ಟ್ಮೆಂಟ್ನ ಮಾಡ್ಕೊಬೋದು. ಈ ರೀತಿ 2 ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ನೀವು ನೋಡ್ಬೋದು ಈ IC ಇದರಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಇದು 5 ಪಿನ್ ರೆಗ್ಯುಲೇಟರ್ IC ಮತ್ತು ಇದು MMC IC. ಇಲ್ಲಿ MMC ICಯಲ್ಲಿ ಏನಾದರೂ ವರ್ಕ್ ಮಾಡ್ಕೊಬೇಕಂದ್ರೆ ಈ ಥರ ಇನ್ನೂ ಮೇಲೆ ಇಟ್ಟು ಇದನ್ನು ಫೋಕಸ್ ಅಡ್ಜಸ್ಟ್ ಮಾಡ್ಕೊಬೋದು. ಇವಾಗ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಮಾಡ್ಬೋದು ಅಂತ. ಇದು ಬಂದು ಇದರ ರಿಮೋಟಲ್ಲಿ ಮೆನು ಬಟನ್ ಬಿಟ್ಟರೆ ಬೇರೆ ಏನೂ ವರ್ಕ್ ಆಗಿಲ್ಲ. ಇದರಲ್ಲಿ ಬರೀ ಚೈನೀಸಲ್ಲೇ ಇತ್ತು, ನಾನು ಅದನ್ನು ಓದೋದಕ್ಕೂ ಹೋಗಲಿಲ್ಲ. ಓದೋದಕ್ಕೆ ಟ್ರೈ ಮಾಡಿದರೆ ಓದ್ಬೋದಾಗಿತ್ತು. ನೆಕ್ಸ್ಟ್ ಒಂದು ಕಾಫ್ IC ಇತ್ತು, ತೋರಿಸ್ತೀನಿ ಇದ್ರ ಕೆಳಗಡೆ. ಇಲ್ಲಿ ನೋಡ್ಬೋದು ಇದೊಂದು ಸೈಡ್ ಕಾಫ್. ಇದು ಪ್ರಾಪರಾಗಿ ಸೈಡ್ ಕಾಫ್ಗೆ ಜಂಪರ್ ಆಗಲಿ ಆ ಥರ ಏನಾದರೂ ಮಾಡ್ಕೊಬೇಕಂದ್ರೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಇದೊಂದು ಚಾಕ್ಲೇಟ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.